नमस्कार वीक्षकरे ईपीएल 2022 आरंभ के इन केल दिन बाकी उलिदे बारिया लीग नू भागवे मेगा हराज हलू आटगार मेले फ्रांचाइजी कोट्यांतर रूपये सुरीमेगे तू कोने क्षण समराभ्यास तोगे ईपीएल अस प्रतिभा अनावरण की वेदिके प्रसिद्धि पड़ी है बारियू ईपीएल एलेमरे कई आटगारू मिंचलू रेडिया अंत केल प्रतिभा नावत तोरस्ती अदू मुंचे नम चानल सब्सक्राइब आगे दयविट्टु सब्सक्राइब आगे पक्कदल्लिरुव बेल बटन अन्नु ओत्ती ई बारी 27 ವರ್ಷದ ಆಲ್ ರೌಂಡರ್ ರೊಮಾರಿಯೋ ಶೆಫರ್ಡ್ ಅವರನ್ನು ಸನ್ರೈಸರ್ಸ್ ಹೈದರಾಬಾದ್ ತಂಡ ಫಿನಿಷರ್ ಆಗಿ ತಂಡಕ್ಕೆ ಸೇರಿಸಿಕೊಂಡಿತ್ತು. ಹೈದರಾಬಾದ್ ಇವರನ್ನು 7 ಕೋಟಿ 70 ಲಕ್ಷಕ್ಕೆ ಖರೀದಿಸಿದೆ. ಇವರು ವೆಸ್ಟ್ ಇಂಡೀಸ್ ಅಂತಾರಾಷ್ಟ್ರೀಯ ತಂಡದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಅದರಿಂದ ಐಪಿಎಲ್ ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಇವರ ಸಾಮರ್ಥ್ಯವನ್ನು ಕಂಡು ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ. ಇವರು ಭಾರತದ ವಿರುದ್ಧ ಏಕದಿನ ಸರಣಿಯಲ್ಲಿ ಉತ್ತಮ ಆಟ ಪ್ರದರ್ಶಿಸಿದ್ದರು. ಈ ಬಾರಿಯ ಐಪಿಎಲ್ ನಲ್ಲಿ ಶೆಫರ್ಡ್ ಮಿಂಚುವುದರಲ್ಲಿ ಅನುಮಾನವಿಲ್ಲ. अंडर 19 विश्वकप तारे मत्तु बेबी डी विलियर्स एंदे करेयल्पडुव दक्षिण आफ्रिकाद डेवल्ड ब्रेविस बग्गेयू ई बारी साकष्टु भरवसे इदे. एकेंदरे ई बारी अंडर 19 वर्ल्ड कप नल्ली तन्न आकर्षक बैटिंग निंदा जगत्तन्ने तन्न कडेगे तिरुगि नोडुवंते माडिद्दरु. हागागि ई बारी ऐपिएल नल्ली डेवल्ड ब्रेविस अवरन्न मुंबई इंडियन्स 3 कोटि कोट्टु खरीदिसिदे. इवरु वेस्ट इंडीस नल्ली नडेद अंडर 19 विश्वकप नल्ली 2 शतक मत्तु 3 अर्धशतकगळन्नु बारिसिद्दारे. ಮಾತ್ರವಲ್ಲದೆ ಈ ಬಾರಿ ಅಂಡರ್ 19 ವರ್ಲ್ಡ್ ಕಪ್ ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಎನಿಸಿಕೊಂಡಿದ್ದಾರೆ. ಐಪಿಎಲ್ 2022 ರ ಮೆಗಾ ಹರಾಜ್ ನಲ್ಲಿ ವೆಸ್ಟ್ ಇಂಡೀಸ್ ಆಲ್ ರೌಂಡರ್ ಓಡಿಯನ್ ಸ್ಮಿತ್ ಅವರನ್ನು ಪಂಜಾಬ್ ಕಿಂಗ್ಸ್ 6 ಕೋಟಿ ರೂಗಳಿಗೆ ಖರೀದಿಸಿತ್ತು. ವಿಶೇಷ ಎಂದರೆ ಸ್ಮಿತ್ ಇದೇ ಮೊದಲ ಬಾರಿಗೆ ಐಪಿಎಲ್ ನ ಭಾಗವಾಗಲಿದ್ದಾರೆ. ಸ್ಮಿತ್ ಬೌಲಿಂಗ್ ಮತ್ತು ಬ್ಯಾಟಿಂಗ್ ನಲ್ಲಿ ಸದ್ದು ಮಾಡಬಲ್ಲ ಸಾಮರ್ಥ್ಯ ಹೊಂದಿದ್ದಾರೆ. ಅದಲ್ಲದೆ ವೆಸ್ಟ್ ಇಂಡೀಸ್ ತಂಡದ ಪರ ಸಿಕ್ಕ ಬೆರಳಣಿಕೆಯ ಅವಕಾಶದಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಈಗ ಈ ಬಾರಿಯ ಐಪಿಎಲ್ ನಲ್ಲಿ ತನ್ನ ಸಾಮರ್ಥ್ಯವನ್ನು ಮತ್ತಷ್ಟು ಸಾಬೀತುಪಡಿಸಲು ಸಜ್ಜಾಗಿದ್ದಾರೆ. ಇನ್ನೋರ್ವ 22 ವರ್ಷದ ಯುವ ಆರಂಭಿಕ ಆಟಗಾರ ಫಿನ್ ಅಲಿನ್ ಈ ಬಾರಿ ಐಪಿಎಲ್ ನಲ್ಲಿ ಸಿಡಿಯಲು ತಯಾರಾಗಿದ್ದಾರೆ. ಕಳೆದ ಬಾರಿ ಐಪಿಎಲ್ ನ ದ್ವಿತೀಯಾರ್ಧದಲ್ಲಿ ಆರ್ಸಿಬಿ ತಂಡ ಸೇರಿಕೊಳ್ಳುತ್ತಾರೆ. ಆದರೆ ಕಳೆದ ಬಾರಿ ಇವರಿಗೆ ಹೆಚ್ಚಿನ ಅವಕಾಶ ಸಿಗಲಿಲ್ಲ. ಆಡಿದ 11 ಇನ್ನಿಂಗ್ಸ್ ಗಳಲ್ಲಿ 200 ರ ಸ್ಟ್ರೈಕ್ ರೇಟ್ ನಲ್ಲಿ 280 ರನ್ ಗಳಿಸಿದ್ದಾರೆ. ಈ ಬಾರಿ ಐಪಿಎಲ್ ನಲ್ಲಿಯೂ ಫಿನ್ ಅಲಿನ್ ಬ್ಯಾಟ್ ಸದ್ದು ಮಾಡುವುದರಲ್ಲಿ ಅನುಮಾನವಿಲ್ಲ. ಈ ಬಾರಿಯ ಹರಾಜಿನಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಮಾರಾಟವಾದ ಆಟಗಾರರಲ್ಲಿ ಶ್ರೀಲಂಕಾದ ಸ್ಟಾರ್ ಬೌಲರ್ ವನಿಂದು ಅಸರಂಗ ಕೂಡ ಒಬ್ಬರು. ಈ ಆಟಗಾರನಿಗೆ ಆರ್ಸಿಬಿ ಜಿದ್ದಾಜಿದ್ದಿನ ಬಿಡ್ ನಡೆಸಿ 10 ಕೋಟಿ 75 ಲಕ್ಷ ಕೊಟ್ಟು ತನ್ನ ತೆಕ್ಕೆಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಬರ್ಜರಿ ಫಾರ್ಮ್ ನಲ್ಲಿರುವ ಇವರು ಈಗ ಗಾಯದ ಸಮಸ್ಯೆಯಿಂದ ಚೇತರಿಸಿಕೊಳ್ಳುತ್ತಿದ್ದಾರೆ. ಕೆಲಕಾಲ ಟಿ20 ಅಲ್ಲಿ ವಿಶ್ವದ ನಂಬರ್ 1 ಬೌಲರ್ ಎನಿಸಿಕೊಂಡಿದ್ದ ಅಸರಂಗ ಕಳೆದ ವರ್ಷ ಯುಎಇ ಅಲ್ಲಿ ನಡೆದ ಟಿ20 ವಿಶ್ವಕಪ್ ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಎಂಬ ದಾಖಲೆ ನಿರ್ಮಿಸಿದ್ದರು. ಇವರು ಕಳೆದ ಬಾರಿ ಆರ್ಸಿಬಿ ತಂಡ ಸೇರಿಕೊಂಡಿದ್ದರು. ಸಿಕ್ಕ ಕೆಲ ಪಂದ್ಯಗಳಲ್ಲಿ ತನ್ನನ್ನು ತಾನು ಸಾಬೀತುಪಡಿಸಲು ಸಾಧ್ಯವಾಗಲಿಲ್ಲ. ಆದರೆ ಈ ಬಾರಿ ಅಸರಂಗ ಬರ್ಜರಿ ಫಾರ್ಮ್ ನಲ್ಲಿದ್ದಾರೆ. ಇನ್ನು ಆರ್ಸಿಬಿ ತಂಡ ಕೂಡ ಇವರ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿದೆ. ನೋಡಿದ್ರಲ್ಲ ವೀಕ್ಷಕರೇ ಈ ಸ್ಟೋರಿಯನ್ನ. ಈ ಬಾರಿ ಐಪಿಎಲ್ ನಲ್ಲಿ ಮಿಂಚಲಿರುವ ಹೊಸ ಆಟಗಾರ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ.